ವೆಲ್ಕಮ್ ಟು ಬಾಳೆಯ ಹಿರೇಮಠ ಯೂಟ್ಯೂಬ್ ಚಾನಲ್ಗೆ. ಈ ಒಂದು ಕ್ಲಾಸ್ನೊಳಗೆ ಸೋರ್ಸಸ್ ಆಫ್ ಎನರ್ಜಿ ಬಗ್ಗೆ ಅಂತ ಹೇಳ್ತೀನಿ. ಸೊ ಮೇನ್ ಚಾಪ್ಟರ್ ಯಾವುದಪ್ಪ ಅಂತಂದ್ರೆ ಕನ್ವೆನ್ಷನಲ್ ಆ್ಯಂಡ್ ನಾನ್ ಕನ್ವೆನ್ಷನಲ್ ಸೋರ್ಸ್ ಅನ್ನೋದು ಚಾಪ್ಟರ್ ಐತಿ. ಫಸ್ಟ್ ಕನ್ವೆನ್ಷನಲ್ ಸೋರ್ಸಸ್ ಯಾವ ಮತ್ತು ನಾನ್ ಕನ್ವೆನ್ಷನಲ್ ಸೋರ್ಸಸ್ ಯಾವ ಅನ್ನೋದು ನಿಮಗೆ ಫಸ್ಟ್ ಗೊತ್ತಾಗಬೇಕಾಗಿತ್ತಪ್ಪ ಅಂತಂದ್ರೆ ಒಟ್ಟು ಸೋರ್ಸಸ್ಗಳು ಯಾವ್ಯಾವ ಅನ್ನೋಕೊಂಡ್ರೆ ಆ ನಂತರ ಏನಿತ್ತು ನಾವು ಒನ್ ಬೈ ಒನ್ ವಿಂಗಡಣೆ ಮಾಡ್ಕೊಂತ ಹೋಗ್ರಿ. ನೋಡ್ರಿ ಇವತ್ತಿನ ಕ್ಲಾಸ್ ಒಳಗೆ ಸೋರ್ಸಸ್ ಆಫ್ ಎನರ್ಜಿ ಟೋಟಲ್ ನಮಗೆ ಎನರ್ಜಿ ಸಿಗಬೇಕಾಗಿತ್ತಪ್ಪ ಅಂದ್ರೆ ಯಾವ ಸೋರ್ಸ್ಗಳು. ಇಲ್ಲಿ ಫಸ್ಟ್ ನಾವು ಒಂದನೇದು ಏನಪ್ಪ ಅಂದ್ರೆ ಇಂಟ್ರೊಡಕ್ಷನ್ ಬಗ್ಗೆ ಏನೈತಿ ಮಾತಾಡೋದ್ರಿ. ಇಂಟ್ರೊಡಕ್ಷನ್ ಎನರ್ಜಿ ಬಗ್ಗೆ ನೋಡ, ಒಂದು ದೇಶದ ಅಭಿವೃದ್ಧಿಯಲ್ಲಿ ಎನರ್ಜಿ ಅನ್ನೋದ್ ಏನೈತಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತದ. ಹೌದಿಲ್ಲ? ಸೊ ಎನರ್ಜಿ ನೋಡ್ರಿ, ಉದಾಹರಣೆಗೆ ಒಂದು ಎಲೆಕ್ಟ್ರಿಕಲ್ ಎನರ್ಜಿ ಅಂತ ತಗೊಳ್ರಿ ನಿಮ್ಮ ಈ ಎಲೆಕ್ಟ್ರಿಕಲ್ ಎನರ್ಜಿ ಏನು ಒಂದು ಕಾರ್ ಆಗೋರಿ, ನಿಮ್ಮ ಮನಿ, ಮೊಬೈಲ ಎಲ್ಲಿ ಹೋಗ್ತಾರಲ್ಲ ಅಲ್ಲಿ ಎಲೆಕ್ಟ್ರಿಕಲ್ ಅನ್ನೋದೇನಿದೆ ನಿಮ್ಗೆ ಸಿಕ್ಕೇ ಸಿಗ್ತದೆ. ಹೌದಲ್ಲ? ಇಲ್ಲಿ ಎನರ್ಜಿ ಅನ್ನುವಂಥದ್ದೇನಿದೆ ಒಂದು ದೇಶದ ಅಭಿವೃದ್ಧಿಗೆ ಭಾಳಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಹಿಂಗಾದ್ರಂದ್ರೆ ಒಟ್ಟು ನಮ್ಮ ದೇಶದೊಳಗೆ ಎಷ್ಟು ವಿಧದ ಸೋರ್ಸ್ಗಳು ಸಿಗ್ತಾವ ನೋಡ್ರಿ. ಎಷ್ಟು ವಿಧದ ಸೋರ್ಸ್ಗಳು ಸಿಗ್ತಾವಪ್ಪ ಅಂದ್ರೆ ಒಂದೇದ್ದು ಸಣ್ಣ, ಹೌದು ಸಣ್ಣ ಅಂದ್ರೆ ಸೂರ್ಯ ಹೇಗೆ ಗೊತ್ತೈತಿ. ಸಣ್ಣ ಅಂದ್ರೆ ಸೂರ್ಯನಿಂದ ಏನು ಬೆಳಕಿನ ಬರ್ತೈತಲ್ಲ, ಬಿಸಿಲಿಂದ ಬರ್ತೈತಲ್ಲ, ಅದನ್ನು ನಾವು ಏನು ಮಾಡ್ತೀವಪ್ಪ ಅಂದ್ರೆ ಎಲೆಕ್ಟ್ರಿಕಲ್ ಎನರ್ಜಿಯನ್ನಾಗಿ ಪರಿವರ್ತನೆ ಮಾಡ್ತೀವಿ. ಈಗಾಗಲೇ ನೀವೇನಿದೆ ಹಲವಾರು ಅಕಡಿಗಳು ನೋಡಿರ್ಬೋದು, ದೊಡ್ಡ ದೊಡ್ಡ ಸೋಲಾರ್ ಪೆನಲ್ಗಳು ಇರ್ತಾವ. ಆ ಪೆನಲ್ ಮ್ಯಾಗ ಏನೈತಿ ಬೆಳಕು ಬಿತ್ತಪ್ಪ ಅಂತಂದ್ರೆ ಆ ಪೆನಲ್ ಏನು ಮಾಡ್ತಪ್ಪ ಅಂದ್ರೆ ಸೋಲಾರ್ ಎನರ್ಜಿ ಇದೆ ಅಂದ್ರೆ ಎಲೆಕ್ಟ್ರಿಕಲ್ ಎನರ್ಜಿಯನ್ನಾಗಿ ಏನೈತಿ ಪರಿವರ್ತನೆ ಮಾಡ್ತವ. ಅವಾಗ ಆ ಎಲೆಕ್ಟ್ರಿಕಲ್ ಎನರ್ಜಿಯನ್ನು ನಾವು ಏನೈತಿ ಒಂದು ರೂಪವಾಗಿ ಏನೈತಿ ಬಳಸ್ತೀವಿ. ಸೋಲಾರ್ದಿಂದ್ರ ಸೋಲಾರ್ ಪ್ಲೇಟ್ಗಳು ಏನು ಉತ್ಪಾದನೆ ಮಾಡ್ತಾವಲ್ಲ ಅದು ಸಪ್ಲೈ ಏನಾಗಿರುತ್ತಪ್ಪ ಅಂದರೆ ಡಿ ಸಿ ಸಪ್ಲೈ ಆಗಿರ್ತದೆ. ಇವುಗಳ ಅಡ್ವಾಂಟೇಜ ಡಿಸ್ಅಡ್ವಾಂಟೇಜ ಕಂಪ್ಯಾರಿಸನ್ ಅನ್ನೋದೈತಿ ನಾವು ಮುಂದಿನ ಕ್ಲಾಸ್ನೊಳಗೆ ನೋಡೋಣ್ರಿ. ಇನ್ನು ನೆಕ್ಸ್ಟ್ ಮುಂದಿನ ಬರೋದು ಯಾವುದಪ್ಪ ಅಂದರೆ ವಿಂಡ್ ಎನರ್ಜಿ, ಗಾಳಿ. ವಿಂಡ್ ಎನರ್ಜಿ, ವಿಂಡ್ ಎನರ್ಜಿ ಅಂತ ಅಂದ್ರೆ ಇಲ್ಲಿ ನೋಡಿದ್ರೆ ಭಾಳ ಸಿಂಪಲ್ಲ. ವಿಂಡ್ ಎನರ್ಜಿ ಈಸ್ ಕನ್ವರ್ಟೆಡ್ ಇಂಟು ಎಲೆಕ್ಟ್ರಿಕಲ್ ಎನರ್ಜಿ ಇಸ್ ಕಾಲ್ಡ್ ವಿಂಡ್ ಎನರ್ಜಿ. ನೋಡಿ ವಿಂಡ್ ಎನರ್ಜಿ ಅನ್ನೋದೇನಪ್ಪ ಅಂದರೆ ಇದು ನ್ಯಾಚುರಲ್ ಆಗಿ ಸಣ್ಣ ಎನರ್ಜಿ ಹೆಂಗೆ ನಮ್ಗೆ ನ್ಯಾಚುರಲಾಗಿ ಸಿಗ್ತದಲ್ಲ ಹಂಗೆ ವಿಂಡ್ ಎನರ್ಜಿ ಕೂಡ ಏನೈತಿ ನ್ಯಾಚುರಲ್ವಾಗಿ ನ್ಯಾಚುರಲ್ಲಾಗಿ ಏನೈತಿ ಸಿಗ್ತದ. ಸೊ ನಾರ್ಮಲಾಗಿ ಹೇಳ್ತೀವಿ ನಾವು ಕೆಳಗಿನ ಪ್ರದೇಶದಾಗ ನೋಡ್ತೀವಿ ಗಾಳಿ ಕಡಿಮೆ ಪ್ರಮಾಣದಲ್ಲಿ ಇರ್ತದೆ. ಒಂದು ಸ್ವಲ್ಪ ಎತ್ತರ ಪ್ರದೇಶದಲ್ಲಿ ಹೋದಪ್ಪ ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಏನೈತಿ ಗಾಳಿ ಇರ್ತದೆ. ಅಲ್ಲಿ ಗಾಳಿ ಏನು ಮಾಡ್ತಾರಪ್ಪ ಅಂತಂದ್ರೆ ಟರ್ಬೈನ್ಗಳನ್ನು ಕುಣಿಸ್ತಾರೆ ಮತ್ತು ಟರ್ಬೈನ್ಗಳಿಗೆ ಜನರೇಟರ್ಗಳನ್ನು ಕುಣಿಸ್ತಾರೆ. ಯಾವಾಗ ಗಾಳಿಗೆ ಆ ಟರ್ಬೈನ್ಗಳು ತಿರುಗಲಿಕ್ಕೆ ಶುರುವಾಗ್ತಾವ ಅವಾಗ ಜನರೇಟರ್ ತಿರುಗತೈತಿ ಮತ್ತು ನಮಗೆ ಎಲೆಕ್ಟ್ರಿಕಲ್ ಎನರ್ಜಿ ಏನೈತಿ ಸಿಗ್ತೈತಿ. ಇದನ್ನು ನಾವು ವಿಂಡ್ ಎನರ್ಜಿ ಅಂತ ಕರಿತೀವಿ. ಇನ್ನು ನಂತರದಲ್ಲಿ ಬರುವಂಥದ್ದು ಯಾವುದಪ್ಪ ಅಂತಂದ್ರೆ ವಾಟರ್. ಇದೊಂದು ಸೋರ್ಸ್ ಯಾವುದು ಸೋರ್ಸ್ ಆಫ್ ಎನರ್ಜಿ ಒಳಗೆ ವಾಟರ್ ಅನ್ನೋಂಥ ಇದು ಒಂದು ಸೋರ್ಸ್. ಸೊ ನಾವು ನೀರನ್ನು ಏನು ಮಾಡ್ತೀವಪ್ಪ ಅಂತಂದ್ರೆ ಒಂದು ಪ್ರದೇಶದಲ್ಲಿ ಸ್ವಲ್ಪ ಎತ್ತರವಾದ ಪ್ರದೇಶದಲ್ಲಿ ಏನು ಮಾಡ್ತೀವಪ್ಪ ಅಂತಂದ್ರೆ ಅದನ್ನು ನಾವು ಸಂಗ್ರಹಣೆ ಮಾಡ್ತೀವಿ. ಅದನ್ನು ನಾವು ವಾಟರ್ ಹೆಡ್ ಅಂತ ಕರಿತೀವಿ. ಆ ನೀರು ಸಂಗ್ರಹಣೆ ಆಯಿತಪ್ಪ ಅಂತಂದ್ರೆ ಆ ನೀರಿನೊಳಗೆ ಪೊಟೆನ್ಷಿಯಲ್ ಎನರ್ಜಿ ಅಂತ ಕ್ರಿಯೇಟ್ ಆಗಿರ್ತೈತಿ. ಹೌದಲ್ಲ? ಎನರ್ಜಿ ಒಳಗೆ ಮತ್ತೆ ಬೇರೆ ಬರ್ತಾವೆ ಪೊಟೆನ್ಷಿಯಲ್ ಎನರ್ಜಿ ಮತ್ತು ಕೈನೆಟಿಕ್ ಎನರ್ಜಿ. ಅದನ್ನು ನೆಕ್ಸ್ಟ್ ನಾನು ಗೊತ್ತಾಗ ನೋಡ್ರಿ. ಒಂದು ನೀರಿನೊಳಗೆ ನಾವು ಎತ್ತರವಾದ ಪ್ರದೇಶದಲ್ಲಿ ನೀರನ್ನು ತಡೆಹಿಡಿದು ಇಳಿಸಿ ಉದಾಹರಣೆಗೆ ಡ್ಯಾಮ. ಹೌದಲ್ಲ? ಡ್ಯಾಮ್ ಡ್ಯಾಮ್ ಅದು ಹಿಂದಿನ ಭಾಗದಾಗ ಏನಾಗಿರುತ್ತವೆ ನೀರು ಕೂಡ ಒಂದು ಎಕ್ಸಾಂಪಲ್ ತಗೋತೀನಿ. ಹೌದಾ? ಇದೊಂದು ಗುಡ್ಡ. ಹೌದಾ? ಇದು ಡ್ಯಾಮ್. ಸೊ ಇಲ್ಲಿ ನೀರು ಸಂಗ್ರಹಣೆ ಆಗ್ತದೆ. ಹೌದಾ? ಇಲ್ಲಿ ಏನೈತಿ ಕೆಳಗೆ ಎತ್ತರವಾದ ಪ್ರದೇಶ, ಇದು ಎತ್ತರವಾದ ಪ್ರದೇಶ ಅದು ನೀರು ಏನೈತಿ ಕೆಳಗೆ ಬಿದ್ದು ಹೋಗ್ತಿರ್ತೈತಿ. ನೀರನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ಒಂದು ಪೈಪ್ಲೈನ್ ನೀರನ್ನು ಕೆಳಗೆ ಹೋಗ್ತೀವಿ. ಅದು ನದಿಗೆ ಬಿಡೋಕ್ಕಿಂತ ನದಿಗೆ ಬಿಡೋ ಆದ ಬೇರೆ ಅಂದ್ರೆ ಈ ಡ್ಯಾಮ್ದ ಉದಾಹರಣೆ ವಾಟರ್ ಅನ್ನು ಡ್ಯಾಮ್ ಅನ್ನೋ ಉದಾಹರಣೆ ಹೇಳ್ತಿದ್ದೀನಿ. ಆ ಡ್ಯಾಮ್ದೊಳಗೆ ನೀರು ಸಂಗ್ರಹ ಆದ ಪದಾರ ಆ ಪಾಪ್ಯಾ ಮುಖ ಅಂತ ನೀರು ಮ್ಯಾಗಿಂದ ಏನೈತಿ ಕೆಳಗಿನ ಒಂದು ಡೌನ್ಲೋಡ್ ಜಾಗಕ್ಕೆ ಏನೈತಿ ನೀರನ್ನು ಒಯ್ತಾರೆ. ಸೊ ಮ್ಯಾಗಿಂದ ನೀರು ಕೆಳಗೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ಆ ನೀರೊಳಗೆ ಒಂದು ಎನರ್ಜಿ ಕ್ರಿಯೇಟ್ ಆಗ್ತೈತಿ. ಅಂದ್ರೆ ಫೋರ್ಸ್ ನೀರು ಕೆಳಗೆ ಹೋಗ್ತಿರ್ತೈತಿ.
ಈ ನೀರು ಕೆಳಗೆ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಒಂದು ಟರ್ಬೈನ್ ಅನ್ನು ಕುಂಚ್ತೀವಿ, ಅದನ್ನ ನಾವು ವಾಟರ್ ಟರ್ಬೈನ ಅಂತ ಕರಿತೀವಿ. ಮ್ಯಾಗಿಂತ ನೀರು ಟರ್ಬೈನ್ ಆಗುತ್ತಪ್ಪ ಅಂತಂದ್ರೆ ಅದು ಟರ್ಬೈನ್ ಸಿಲಿಂಡರ್ ಶುರು ಆಗ್ತೈತಿ. ಆ ಟರ್ಬೈನ್ಗೆ ಒಂದು ಶಾಫ್ಟ್ ಮುಖಾಂತರ ಜನ್ರೇಟರನ್ನು ಕನೆಕ್ಟ್ ಮಾಡಿರ್ತೀವಿ. ಯಾವಾಗ ಟರ್ಬೈನ್ ತಿರುಗತೈತಿ ಅವಾಗ ಜನ್ರೇಟರ್ ತಿರುಗಲಿಕ್ಕೆ ಶುರು ಆಗ್ತೈತಿ, ಮತ್ತು ಜನ್ರೇಟರ್ ಇಳಿತಿ ಏನು ಉತ್ಪಾದನೆ ಆಗಲಿಕ್ಕೆ ಶುರು ಆಗ್ತದೆ. ಆ ನಂತರ ಬರೋದು ಮೂರನೇದು ಸೋರ್ಸ್ ಯಾವುದಪ್ಪ ಅಂದ್ರೆ ಫ್ಯೂವಲ್ ಇಂಧನ. ಫ್ಯೂವಲ್ ಅಂದ್ರೆ ಇಂಧನ. ಸೊ ಅವು ಯಾವ್ಯಾವ ಬರ್ತಾವಪ್ಪ ಇಲ್ಲಿ ನೋಡ್ರಿ ಫ್ಯೂವಲ್ ಮುಂದೆ ಈ ಫ್ಯೂವಲ್ದೊಳಗೆ ನಾವು ಮೂರು ವಿಂಗಡಣೆ ಮಾಡ್ತೀವಿ. ದೇರ್ ಆರ್ ತ್ರೀ ಟೈಪ್ಸ್ ಇನ್ ದ ಫ್ಯೂವಲ್ಸ್. ದಟ್ ಫಸ್ಟ್ ಒನ್ ಈಸ್ ಸಾಲಿಡ್ ಫ್ಯೂವಲ್, ಸೆಕೆಂಡ್ ಒನ್ ಈಸ್ ಲಿಕ್ವಿಡ್, ಆ್ಯಂಡ್ ಥರ್ಡ್ ಒನ್ ಈಸ್ ಗ್ಯಾಸಸ್ ಫ್ಯೂವಲ್. ಇಷ್ಟು ನಾವು ಮೂರು ಟೈಪ್ ಫ್ಯೂವಲ್ದಿಂದ ಇರುತ್ತೆ ನಾವು ಎನರ್ಜಿಯನ್ನು ಎಲೆಕ್ಟ್ರಿಕಲ್ ಎನರ್ಜಿಯನ್ನು ಪಡ್ಕೋತೀವಿ. ಹೌದಾ, ಈ ಫ್ಯೂವಲ್ಗಳು ಮೂರು ಥರ ಆದಪ್ಪ ಅಂದ್ರೆ ಒಂದೇದು ಸಾಲಿಡ್ ಫ್ಯೂವಲ್ ಹೌದಾ. ಈ ಸಾಲಿಡ್ ಫ್ಯೂವಲ್ನೊಳಗೆ ಮತ್ತೆ ಎರಡು ಟೈಪ್ ನ್ಯಾಚುರಲ್ ಸಾಲಿಡ್ ಫ್ಯೂವಲ್ ಮತ್ತು ಎರಡನೇದ ಆರ್ಟಿಫಿಷಿಯಲ್ ಫ್ಯೂವಲ್ ಸಾಲಿಡ್ ಫ್ಯೂವಲ್. ನಾವು ಒಂದೇ ಎಕ್ಸಾಂಪಲ್ ಬರ್ತಾನೆ ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಿಬಿಡ್ತೈತಿ. ನ್ಯಾಚುರಲ್ ಸಾಲಿಡ್ ಫ್ಯೂವಲ್ ನ್ಯಾಚುರಲ್ ಸಾಲಿಡ್ ಅಂದ್ರೆ ಗಟ್ಟಿ ಗಣ ವಸ್ತುಗಳು ಗಟ್ಟಿಯಾಗಿರುವಂಥವ. ನ್ಯಾಚುರಲ್ ಸಾಲಿಡ್ ಫ್ಯೂವಲ್ ಅಂದ್ರೆ ಉದಾಹರಣೆಗೆ ಕಟ್ಟಿ ಕಟ್ಟಿಗೆ ನಮಗೆ ನ್ಯಾಚುರಲ್ದಾಗ ಸಿಗ್ತದೆ, ಅದು ನ್ಯಾಚುರಲ್ ಸಾಲಿಡ್ ಫ್ಯೂವಲ್. ಅಂತ ಎರಡನೇದು ಆರ್ಟಿಫಿಷಿಯಲ್ ಸಾಲಿಡ್ ಫ್ಯೂವಲ್. ಆರ್ಟಿಫಿಷಿಯಲ್ ಸಾಲಿಡ್ ಕೃತಕವಾಗಿ, ಅದು ಆರ್ಟಿಫಿಷಿಯಲ್ ಅಂದರೆ ಕೃತಕ, ಕೃತಕವಾಗಿ ನಾವೇನು ಮಾಡಿದಪ್ಪ ಅಂದ್ರೆ ಆ ಫ್ಯೂವಲ್ನ ರೆಡಿ ಮಾಡಿದ್ರೆ ಸುಡಲಿಕ್ಕೆ. ಉದಾಹರಣೆಗೆ ನೀವು ಇದ್ದೆ ಅದು ಮೊದಲು ಇದ್ದಿಲ್ಲ ಇದ್ದಿಲ್ಲ ಏನು ಮಾಡ್ತಾರೆ ಕಟ್ಟಿಗೆ ಇದ್ದಿರಿಸಿ ಇದ್ದಿಲ್ಲ ತಯಾರು ಮಾಡಿರ್ತಾರೆ, ಇದ್ದಿಲ್ಲ ಕೂಡ ಅದು ಆರ್ಟಿಫಿಷಿಯಲ್ ಸಾಲಿಡ್ ಆಗಿರ್ತದ. ಆ ನಂತರ ಮೂರನೇದು ಯಾವುದಪ್ಪ ಅಂದ್ರೆ ಲಿಕ್ವಿಡ್ ಫ್ಯೂವಲ್. ಈ ಲಿಕ್ವಿಡ್ ಫ್ಯೂವಲ್ ಅನ್ನೋದ್ರಾಗ ಏನು ಬರ್ತದಲ್ಲ, ಲಿಕ್ವಿಡ್ ಅಂದ್ರೆ ದ್ರವ ರೂಪದಲ್ಲಿ ಇರ್ತದೆ, ಸಾಲಿಡ್ ಅಂತಂದ್ರೆ ಘನ ರೂಪದಲ್ಲಿ ಇರ್ತದ, ಸೊ ಲಿಕ್ವಿಡ್ ಅಂದ್ರೆ ದ್ರವ ರೂಪದಲ್ಲಿ ಇರ್ತದೆ. ಅದಕ್ಕಾಗಿರ್ತದೆ. ಸೊ ಅವು ಯಾವ್ಯಾವ ಪೆಟ್ರೋಲಿಯಂ ಪದಾರ್ಥ, ಪೆಟ್ರೋಲಿಯಂ, ಕೆರೋಸಿನ್, ಡೀಸೆಲ್, ಇವೆಲ್ಲ ಏನಪ್ಪ ಅಂದ್ರೆ ಲಿಕ್ವಿಡ್ ಫ್ಯೂವಲ್ಗಳನ್ನು ಬರ್ತಾವ. ಅಂತಂದ್ರೆ ಇವು ಫ್ಯೂವಲ್ ಅಳಕಿರ್ತೈತಿ, ಇವುಗಳನ್ನು ನಾವು ಬಳಸಿಕೊಂಡ ಕೆಲಸ ಎಲೆಕ್ಟ್ರಿಕಲ್ ಎನರ್ಜಿನ ತಯಾರು ಮಾಡ್ತೀವಿ. ಹೌದು, ಆ ನಂತರ ಗ್ಯಾಸಸ್. ಸೊ ಈ ಗ್ಯಾಸಸ್ ಫ್ಯೂವಲ್ದೊಳಗೆ ಮತ್ತೆ ಮೂರು ಟೈಪ, ಒಂದು ನ್ಯಾಚುರಲ್ ಗ್ಯಾಸ, ಇನ್ನು ಇನ್ನೇನು ಪೆಟ್ರೋಲಿಯಂ ಏನಂದ್ರೆ ಇವೆಲ್ಲ ಏನಂತಾರೆ ನಿಮ್ಗೆ ಶೀತ ನಿಮ್ಗೆ ಗೊತ್ತೈತಿ. ಭೂಮಿಯೊಳಗೆ ಏನೈತಿ ಈ ಪೆಟ್ರೋಲಿಯಂ ಪದಾರ್ಥ ಇರುತ್ತೆ, ಆ ಪೆಟ್ರೋಲಿಯಂ ಪದಾರ್ಥನ ತಗದ ಕೆಲಸ ನಾವೇನು ಮಾಡ್ತೀವಲ್ಲ ಪೆಟ್ರೋಲ್ ತಯಾರು ಮಾಡ್ತೀವಿ, ಕೆರೋಸಿನ, ಡೀಸೆಲ್ಲ, ಇದು ಇವು ಪ್ರಮುಖವಾಗಿ ಏನು ಯೂಸರ್ ಅದರ್ ಪದ ಅದರ್ ಪ್ರಾಡಕ್ಟ್ ಏನೈತಿ ಮತ್ತು ಬೇರೆ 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 ಬರ್ತಾವೆ. ಇನ್ನು ಗ್ಯಾಸಸ್ ಫ್ಯೂವಲ್ದೊಳಗೆ ಮತ್ತು ಮೂರು ಟೈಪ್ ಬರ್ತಾವೆ. ಒಂದೇದು ನ್ಯಾಚುರಲ್ ಗ್ಯಾಸ್. ಈ ನ್ಯಾಚುರಲ್ ಗ್ಯಾಸ್ ಏನಿದಪ್ಪ ಅಂದ್ರೆ ನಮ್ಮ ಭೂಮಿ ಬಾವಿ ತೆಗಿತೀವಿ ಮತ್ತು ಬೋರಲ್ ಹಿಡ್ತೀವಲ್ಲ ಅವಾಗ ಗ್ಯಾಸ್ ಬರ್ತದಂತಲ್ಲ, ಅದನ್ನು ನಾವು ನ್ಯಾಚುರಲ್ ಗ್ಯಾಸ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಪ್ರೊಡ್ಯೂಸ್ ಗ್ಯಾಸ. ನಿಮ್ಮ ಮನೆಯೊಳಗೆ ತುಂಬಿಕೊಂಡು ಬರ್ತಾರಲ್ಲ ಸಿಲಿಂಡರ್, ಅವೆಲ್ಲ ಒಂದು ಪೆಟ್ರೋಲಿಯಂ ಪ್ರಾಡಕ್ಟ್ದಿಂದ ಇರುತ್ತೆ, ಆ ಗ್ಯಾಸನ್ನು ಕ್ರಿಯೇಟ್ ಮಾಡ್ತಾರೆ. ಸೊ ಅದನ್ನು ನಾವು ಪ್ರೊಡ್ಯೂಸ್ಡ್ ಗ್ಯಾಸ ಅಂತ ಕರಿತೀವಿ. ಅಂದರೆ ಮಿಕ್ಸರ್ ಆಫ್ ಸಿ ಒ ಆ್ಯಂಡ್ ಎಚ್ ಟು, ಸಿ ಒ ಮತ್ತು ಎಚ್ ಟು ಅನ್ನು ಮಿಕ್ಸ್ ಮಾಡಿದ್ರೆ ಅವಾಗ ಲಿಟಲ್ ಪ್ರಮಾಣದಲ್ಲಿ ಸಿ ಒ ಟು ಕುಡಿಸಿ ಗ್ಯಾಸ್ ಏನು ಮಾಡಿದಾರಪ್ಪ ಅಂದರೆ ಪ್ರೊಡ್ಯೂಸ್ಡ್ ಗ್ಯಾಸನ್ನು ತಯಾರು ಮಾಡಿರ್ತಾರೆ. ಇನ್ನು ನೆಕ್ಸ್ಟ್ ಮೂರನೇದ ಬೈ ಪ್ರೊಡಕ್ಟ್ ಗ್ಯಾಸ್. ಬಯೋ ಪ್ರೊಡಕ್ಟ್ ಗ್ಯಾಸ್ ಅಂದರೆ ನೀವು ತಯಾರು ಮಾಡ್ತಾರಲ್ಲ, ಉದಾಹರಣೆಗೆ ನೀವು ತಯಾರು ಮಾಡ್ತಾರಲ್ಲ ಈ ವೇಸ್ಟೇಜ್ ಇದ್ರೆ ಮತ್ತು ಈ ಶಕ್ತಿ ಗೊಬ್ಬರ ಅಂದರೆ ಏನು ಮಾಡ್ತೀವಲ್ಲ, ಇದನ್ನು ನಾವು ಬಯೋ ಪ್ರೊಡಕ್ಟ್ ಗ್ಯಾಸ ಅಂತ ಕರಿತೀವಿ. ಸೊ ಇದು ಮೂರನೇ ನಾಲ್ಕನೇದು ಫ್ಯೂವಲ್. ಇನ್ನು ನಾಲ್ಕನೇದು ಎನರ್ಜಿ ಸೋರ್ಸ್ ಯಾವುದಪ್ಪ ಅಂತಂದ್ರೆ ನ್ಯೂಕ್ಲಿಯರ್. ನಾಲ್ಕನೇದು ಎನರ್ಜಿ ಸೋರ್ಸ್ ಯಾವುದಪ್ಪ ಅಂತಂದ್ರೆ ಇದು ನ್ಯೂಕ್ಲಿಯರ. ಸೊ ಈ ನ್ಯೂಕ್ಲಿಯರನ್ನು ನಾವು ಫ್ಯೂಷನ್ ಮಾಡೋದ್ರ ಮುಖಾಂತರ ಏನು ಮಾಡ್ತೀವಪ್ಪ ಅಂದ್ರೆ ಹೀಟ್ ಉತ್ಪಾದನೆ ಆಗೈತಿ. ಈ ಹೀಟ್ದೊಳಗೆ ನಾವು ಬಾಯ್ಲರ್ ಇಡ್ತೀವಿ, ಬಾಯ್ಲರ್ದೊಳಗೆ ನೀರು ಇರ್ತದೆ, ಆ ನೀರು ಕಾದ ಪೆಫರ್ ಆಮಿ ಹಾಕ್ತದೆ, ಆಮಿ ಪ್ರೆಷರ್ಲೇ ಏನೈತಿ ಸ್ಟೀಮ್ ಟರ್ಬೈನ್, ಅದನ್ನು ಸ್ಟೀಮ ಅಂತ ಕರಿತೀವಿ. ಏನು ಪೆಫರ್ ಕಿರೋ ಉತ್ಪಾದನೆ ಆಗೈತೆ ಅಂದ್ರೆ ಸ್ಟೀಮ್ದೊಳಗೆ ಆ ಟರ್ಬೈನ್ದೊಳಗೆ ಸರಿ ಬಾಯ್ಲರ್ದೊಳಗೆ ಅದನ್ನು ನಾವು ಸ್ಟೀಮ್ ಅಂತ ಕರಿತೀವಿ. ಆ ಒಂದು ಪೈಪ್ ಮುಖಾಂತರ ಸ್ಟೀಮನ್ನು ಹೋಗೋದು ಕೆಲಸ
ಸ್ಟೀಮ್ ಟರ್ಬೈನ್ ಕೊಡ್ತೀವಿ. ಆ ಸ್ಟೀಮ್ ಮುಖಾಂತರ ಸ್ಟೀಮ್ದಿಂದ್ರೆ ಟರ್ಬೈನ್ ತಿರುಗತೈತಿ, ಟರ್ಬೈನ್ದಿಂದ್ರೆ ಜನ್ರೇಟರ್ ತಿರುಗತೈತಿ, ಜನ್ರೇಟರ್ ಅಂದ್ರೆ ಹೇಳ್ತೀವಿ ನಮ್ಗೆ ಎನರ್ಜಿ ಅಂತೀವಿ, ಉತ್ಪಾದನೆ ಆಗ್ತೈತಿ. ಸೊ ಇದು ನ್ಯೂಕ್ಲಿಯರ್ ಎನರ್ಜಿ. ಇಲ್ಲಿ ನೋಡಿದ್ರೆ 1 kg ನ್ಯೂಕ್ಲಿಯರ್ ಎನರ್ಜಿ, ನಾವೇನು ಮಾಡ್ತೀವಿ 1 kg ನ್ಯೂಕ್ಲಿಯರ್ ಎನರ್ಜಿ ಯಾವುದಕ್ಕೆ ಸಮ ಅಂತಂದ್ರೆ 27,50,000 kg ಪ್ಯೂವಲ್ಗೆ. ಇಲ್ಲಿ ಇದೇನು ಪ್ಯೂವಲ್ ಬರೋದಲ್ಲ ಆ ಪ್ಯೂವಲ್ಗೆ ಸಮ. ಅದು ಉದಾಹರಣೆಗೆ ಒಂದು ಕಲ್ಲಿದ್ದಲ, ಈ ಕಲ್ಲಿದ್ದಲು ಅನ್ನೋದು ಏನಪ್ಪ ಅಂತಂದ್ರೆ ಇದು ಪ್ಯೂವಲ್. ಯಾವ ಪ್ಯೂವಲ್ ಹೇಳ್ರಿ? ಸಾಲಿಡ್ ಪ್ಯೂವಲ್. ಹೌದಾ? ನಾನೇನು ಮಾಡ್ತೀನಿ 27,50,000 kg ಪ್ಯೂವಲನ್ನು ಸುಟ್ಟಾಗ ನಮಗೆ ಎಷ್ಟು ಎನರ್ಜಿ ಸಿಗ್ತದಲ್ಲ ಅಷ್ಟು ಎನರ್ಜಿ ಬರೀ 1 kg ನ್ಯೂಕ್ಲಿಯರನ್ನು ಸುಟ್ಟಾಗ ಏನೈತೆ ನಮಗೆ ಅಷ್ಟೇ ಪವರ್ ಉತ್ಪಾದನೆ ಆಗ್ತೈತಿ. ಅಂದರೆ ನೋಡ್ರಿ, ನ್ಯೂಕ್ಲಿಯರ್ ಪವರ್ಗೆ ಮತ್ತು ಸಾಲಿಡ್ ಪ್ಯೂವಲ್ಗೆ ಏನಿರುತ್ತ ವ್ಯತ್ಯಾಸ. ಆ ನಂತರ 6ನೇದು ಯಾವುದಪ್ಪ ಅಂದರೆ ಟೈಡಲ್ ಅಂದರೆ ವೇವ್, ಅಲೆಗಳು. ಸಮುದ್ರದ ಇಲ್ಲಿ ನಮ್ಮ ಸಮುದ್ರದ ಅಲೆಗಳಿಂದ ಏನು ಮಾಡ್ತಾರಪ್ಪ ಅಂತಂದ್ರೆ ಜನರೇಟರ್, ಸಮುದ್ರ ಅಲೆಗಳಿಂದ ಏನು ಮಾಡ್ತಾರೆ ಎಲೆಕ್ಟ್ರಿಕ್ ಪವರನ್ನು ತಯಾರು ಮಾಡ್ತಾರೆ. ಇಲ್ಲಿ ಪ್ರತಿಯೊಂದು ಪವರ್ ಪ್ಲಾಂಟ್ಗಳು ಬರ್ತಾವೆ. ಸೋಲಾರ್ ಪವರ್ ಪ್ಲಾಂಟ್, ಸಣ್ಣದ ಬರುತ್ತೆ ಸೋಲಾರ್ ಪವರ್ ಪ್ಲಾಂಟ್, ಗಾಳಿಯಿಂದ ಬರೋದು ವಿಂಡ್ ಪವರ್ ಪ್ಲಾಂಟ್, ವಾಟರ್ನಿಂದ ಬರೋದು ಹೈಡಲ್ ಪವರ್ ಪ್ಲಾಂಟ್ ಫ್ಯೂವಲ್ದಿಂದ ಬರೋದು ಯಾವ ಪಾತ್ರ ಥರ್ಮಲ್ ಪವರ್ ಪ್ಲಾಂಟ್, ಆಮೇಲೆ ನ್ಯೂಕ್ಲಿಯರ್ ಬರೋದು ನ್ಯೂಕ್ಲಿಯರ್ ಪವರ್ ಪ್ಲಾಂಟ್, ಟೈಡಲ್ದಿಂದ ಬರೋದು ಟೈಡಲ್ ಪವರ್ ಪ್ಲಾಂಟ್. ಇವಷ್ಟು 6 ಥರದ ಪವರ್ ಪ್ಲಾಂಟ್ಗಳು ಬರ್ತಾವೆ. ಇವು 6 ಥರದ ಪವರ್ ಪ್ಲಾಂಟ್ಗಳನ್ನು ಪ್ರತಿಯೊಂದೊಂದು ಹೇಳ್ತಿ ಅಡ್ವಾಂಟೇಜ್ ಅಥವಾ ಡಿಸ್ಅಡ್ವಾಂಟೇಜ್ ವರ್ಕಿಂಗ್ ಪ್ರಿನ್ಸಿಪಲ್ ಪ್ರತಿಯೊಂದು ಹೇಳ್ತಿ ನೋಡ್ಕೊತ ಹೋಗ್ರಿ. ಸೊ ಈಗ ನಮ್ಮ ಮುಂದಿನ ಕ್ಲಾಸ್ನಾಗ ಇಷ್ಟು ಸೋರ್ಸಸ್ ಸಿಕ್ಕು. ಇಷ್ಟು ಸೋರ್ಸಸ್ ಒಳಗ ನಾನ್ ಕನ್ವೆನ್ಷನಲ್ ಸೋರ್ಸಸ್ ಅಂದ್ರೆ ಯಾವ್ಯಾವ ಮತ್ತು ಕನ್ವೆನ್ಷನಲ್ ಸೋರ್ಸಸ್ ಅಂದ್ರೆ ಯಾವ್ಯಾವ ಅನ್ನೋದು ಏನೈತಿ ಮುಂದಿನ ಕ್ಲಾಸ್ ನೋಡೋಣ. ಈ ಒಂದು ಕ್ಲಾಸ್ ಏನಂತ ನಾನು ಮುಕ್ತಾಯ ಮಾಡ್ತೀನಿ. ಥ್ಯಾಂಕ್ ಯು.